ವೆಲ್ಕಮ್ ಬ್ಯಾಕ್ ಗಾಯ್ಸ್. ಇವತ್ತಿನ ವಿಡಿಯೋ ಒಳಗಡೆ ಇದ್ರ ಬಗ್ಗೆ ಮಾತಾಡತ್ತೇನೆ ಅಂತಂದರೆ ಚೀಪ್ ಅಥವಾ ಫೇಕ್ ಪವರ್ ಬ್ಯಾಂಕ್ಸ್ಗಳ ಬಗ್ಗೆ ನಾ ಇಲ್ಲೇ ಮಾತಾಡತ್ತೇನೆ. ಸೊ ನೀವಿಲ್ಲೇ ನೋಡ್ಬೋದು, ನನ್ನ ಕಡೆನೂ ಇಲ್ಲೂ ಒಂದು ಫೇಕ್ ಪವರ್ ಬ್ಯಾಂಕ್ ಅಥವಾ ಚೀಪ್ ಪವರ್ ಬ್ಯಾಂಕ್ ನನ್ನ ಕಡೆನೂ ಐತಿ. ಸೊ ವಿಡಿಯೋ ಒಳಗಡೆ ಇದನ್ನು ಓಪನ್ ಮಾಡಿ ನೋಡೋಣಂತೆ ಇದರೊಳಗಡೆ ಏನೇನೆಲ್ಲ ಥಿಂಗ್ಸನ್ನು ಅವ್ರು ಇಲ್ಲೇ ಕೊಟ್ಟಿರ್ತಾರೆ ಅಂಥೇಳಿ. ಸೊ ಮೇನ್ ರೀಸನ್ ಯಾಕಪ್ಪ ನಾ ಈ ವಿಡಿಯೋನ ಮಾಡಾಕತ್ತೇನೆ ಅಂತಂದರೆ ನಮ್ಮ ಜನಗಳು ಸೇಫ್ ಆಗಿರಲಿ, ನಮ್ಮ ಜನಗಳಿಗೂ ಒಂದಿಲ್ಲಿ ಐಡಿಯಾ ಸಿಗಲಿ ಯಾಕಪ್ಪ ಇಂಥ ಫೇಕ್ ಅಥವಾ ಚೀಪ್ ಪವರ್ ಬ್ಯಾಂಕ್ಸ್ಗಳನ್ನ ಯಾಕೆ ಯೂಸ್ ಮಾಡಬಾರ್ದು, ಇದ್ರ ಬಗ್ಗೆನೂ ಒಂದು ಐಡಿಯಾ ಸಿಗಲಿ ಅಂತೇಳಿ ನಾನು ಈ ವಿಡಿಯೋನ ಮಾಡತ್ತೇನೆ. ಸೊ ಈ ವಿಡಿಯೋನ ಇತ್ತಲ್ಲ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರೋದೈತಿ. ಸೊ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ರಿ. ಈ ವಿಡಿಯೋಗೆ ನಾವಿಲ್ಲಿ ಜಸ್ಟ್ 77 ಲೈಕ್ಸ್ ದ ಟಾರ್ಗೆಟನ್ನು ಇಡೋಣಂತೆ. ಹೋಗ್ರಿ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಮತ್ತು ಅದ್ರ ಜೊತೆಗೆ ನಮ್ಮ ಚಾನಲ್ಗಿನ್ನೂ ತನಕ ನೀವು ಇಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಬೆಲ್ ಐಕಾನ್ ಮೇಲೂ ಸದ್ಯ ಕ್ಲಿಕ್ ಮಾಡೋದನ್ನು ಮರಿಬೇಡ್ರಿ. ಸೊ ಈ ಪರ್ಟಿಕ್ಯುಲರ್ ಫೇಕ್ ಪವರ್ ಬ್ಯಾಂಕ್ ಅಥವಾ ಚೀಪ್ ಪವರ್ ಬ್ಯಾಂಕ್ ಬಗ್ಗೆ ಮಾತಾಡಬೇಕಂತಂದರೆ ಈ ಪವರ್ ಬ್ಯಾಂಕನ್ನು ಯಾವ ಪುಣ್ಯಾತ್ಮರ ಪರ್ಚೇಸ್ ಮಾಡಿದ್ರಲ್ಲ ಅವರಿಲ್ಲೇ ನನ್ನ ಕಡೆ ತೊಗೊಂಬಂದ ಕೊಟ್ರೆ ಯಾಕಪ್ಪ ಅಂತಂದರೆ ಈ ಪವರ್ ಬ್ಯಾಂಕ್ಲಿಂತ ಅವ್ರದ್ದೇನು ಮೊಬೈಲ್ ಫೋನ್ನ ಚಾರ್ಜ್ ಮಾಡ್ತಿದ್ರಲ್ಲ ಅವ್ರ ಮೊಬೈಲ್ ಫೋನ್ ಏನೈತಲ್ಲ ಬರೀ 5% ಅಷ್ಟೇ ಇಲ್ಲೇ ಚಾರ್ಜ್ ಆಗ್ತಿತ್ತು. ಸ್ವಲ್ಪ ನೋಡಿ ಪವರ್ ಬ್ಯಾಂಕನ್ನು ಅಂತೇಳಿ ನಂಗೆ ಇಲ್ಲೇ ತೊಗೊಂಡ್ಬಂದು ಕೊಟ್ರೆ. ಸೊ ಈ ಪರ್ಟಿಕ್ಯುಲರ್ ಪವರ್ ಬ್ಯಾಂಕ್ನ ಇಲ್ಲೇ ನೋಡ್ತಿದ್ದಂಗೆ ನಾ ಇಲ್ಲೇ ಹೇಳಿದೆ ಈ ಪರ್ಟಿಕ್ಯುಲರ್ ಪವರ್ ಬ್ಯಾಂಕ್ ಏನೈತಲ್ಲ ಅದು ಕಂಪ್ಲೀಟ್ಲಿ ಫೇಕ್ ಐತಿ ಅಂತೇಳಿ ನಾ ಇಲ್ಲೇ ಹೇಳಿದೆ. ಆಮೇಲೆ ಇನ್ ಕೇಸ್ ನಿಮಗೇನಾದರೂ ಇದ್ರ ಬಗ್ಗೆ ಸ್ವಲ್ಪ ಏನಾದರೂ ನಾಲೆಜ್ ಐತಿ ಅಂತಂದರೆ ನೀವು ಸದ್ಯಕ್ಕೆ ಹೇಳ್ಬೋದು, ಇದ್ರದ್ದೇನು ಬಿಲ್ಡ್ ಕ್ವಾಲಿಟಿ ನೋಡಿ ನಾನು ಇಲ್ಲಿ ಹೇಳ್ಬೋದು ಈ ಪರ್ಟಿಕ್ಯುಲರ್ ಪವರ್ ಬ್ಯಾಂಕ್ ಏನೈತಲ್ಲ ಅದು ಕಂಪ್ಲೀಟ್ಲಿ ಫೇಕ್ ಐತಿ ಅಂತೇಳಿ. ನೆಕ್ಸ್ಟ್ ಫನಿ ಥಿಂಗ್ ಬಗ್ಗೆ ಮಾತಾಡಬೇಕಂತಂದರೆ ಈ ಪವರ್ ಬ್ಯಾಂಕ್ದ ಕೆಳಗಡೆ ನೀವಿಲ್ಲಿ ನೋಡ್ಬೋದು 20,800 ಮಿಲಿಯಾಂಪ್ ಅವರ್ ಬ್ಯಾಟ್ರಿ ಕೆಪಾಸಿಟಿ ಐತಿ ಇದ್ರದ್ದು ಅಂತೇಳಿ ಇಲ್ಲಿ ಹೇಳ್ತಾರೆ. ಬಟ್ ಅದ್ರ ಸೈಡಿಗೆ ನೀವಿಲ್ಲಿ ನೋಡ್ಬೋದು ಮತ್ತು ಅಗೇನ್ ನಮಗೆ ಇಲ್ಲಿ ಕೆಪಾಸಿಟಿ ಅಂತೇಳಿ ಇಲ್ಲಿ ಮೆನ್ಷನ್ ಮಾಡಿ 10,400 ಮಿಲಿಯಾಂಪ್ ಅವರ್ ಐತಿ ಅಂತೇಳಿ ಇಲ್ಲಿ ಹೇಳ್ತಿದ್ದಾರೆ. ಸೊ ಎರಡು ಡಿಫ್ರೆಂಟ್ ಬ್ಯಾಟ್ರಿ ಕೆಪಾಸಿಟಿ ನೀವು ಇಲ್ಲಿ ಮೆನ್ಷನ್ ಮಾಡ್ತಿದ್ದಾರೆ ಅಂತಂದ್ರೆ ನೀವು ಇಲ್ಲಿ ಕಣ್ಣು ಮುಚ್ಕೊಂಡು ಹೇಳ್ಬೋದು ಈ ಪರ್ಟಿಕ್ಯುಲರ್ ಪವರ್ ಬ್ಯಾಂಕ್ ಏನೈತಲ್ಲ ಅದು ಕಂಪ್ಲೀಟ್ಲಿ ಫೇಕ್ ಐತಿ ಅಂತೇಳಿ. ಬರೀ ಇದಿಷ್ಟೇ ಅಲ್ಲ, ಇವನ್ ನಾವು ಈ ಪರ್ಟಿಕ್ಯುಲರ್ ಫೇಕ್ ಪವರ್ ಬ್ಯಾಂಕ್ನಿಗೆ ಓಪನ್ ಮಾಡಿ ನೋಡೋಣಂತ ಇದರೊಳಗಡೆ ನಮಗೆ ಇಲ್ಲಿ ಇನ್ನೂ ಏನೇನೆಲ್ಲ ಭಯಾನಕ ಥಿಂಗ್ಸ್ಗಳು ನಮಗೆ ಇಲ್ಲಿ ಕೊಟ್ಟಿದ್ದಾರೆ ಅಂತೇಳಿ ನಾವೀಗ ನೋಡೋಣಂತೆ. ಸೊ ನೀವಿಲ್ಲಿ ನೋಡ್ಬೋದು ಈ ಪರ್ಟಿಕ್ಯುಲರ್ ಪವರ್ ಬ್ಯಾಂಕ್ನ ನನಗೆ ಕಂಪ್ಲೀಟಾಗಿ ಓಪನ್ ಮಾಡಿದ್ದೀನಿ. ಮತ್ತು ಅದರೊಳಗಡೆ ನೀವಿಲ್ಲಿ ನೋಡ್ಬೋದು ಭಾಳ ಒಂದು ಸಿಂಪಲ್ ಆಗಿರೋ ಸರ್ಕ್ಯೂಟ್ ನಮ್ಗೆ ಇದರೊಳಗಡೆ ನೋಡೋಕೆ ಸಿಗ್ತೈತಿ. ಇನ್ನು ಈ ಪರ್ಟಿಕ್ಯುಲರ್ ನಾವಿಲ್ಲಿ ಒಂದು 16-ಪಿನ್ ಐ ಸಿ ಬಗ್ಗೆ ಮಾತಾಡಬೇಕಂತಂದರೆ ಈ ಐ ಸಿ ನಂಬರ್ ನಮಗೆ ಇಲ್ಲಿ ಗೊತ್ತಾಗಬಾರ್ದು ಅಂತೇಳಿ ಇವರಿಲ್ಲಿ ಕಂಪ್ಲೀಟಾಗಿ ಐ ಸಿ ಮೇಲಿಂದ ನಂಬರ್ ಏನೈತಲ್ಲ ಅದು ಕಂಪ್ಲೀಟ್ಲಿ ಅಳಗಿಸಾಕಿದ್ದಾರೆ. ಸೊ ಮೋಸ್ಟ್ ಪ್ರಾಬಬ್ಲಿ ಈ ಪರ್ಟಿಕ್ಯುಲರ್ 16-ಪಿನ್ ಐ ಸಿ ಏನೈತಲ್ಲ ಅದು MP2311 CS ಚಿಪ್ ಇರಬಹುದು ಅಂತೇಳಿ ನಾ ಇಲ್ಲಿ ಅನ್ಕೋತೀನಿ. ಯಾಕಂತಂದರೆ ಈ ಟೈಪ್ ಸರ್ಕ್ಯೂಟ್ರಿ ಒಳಗಡೆ ನಮಗೆ ಆ ಟೈಪ್ ನಮಗೆ ಇಲ್ಲಿ ಐ ಸಿನ ಕಾಮನ್ ಆಗಿ ಯೂಸ್ ಮಾಡಿರ್ತಾರೆ. ಮತ್ತು ಇದ್ರ ಜೊತೆಗೆ ನಮಗೆ ಇಲ್ಲೊಂದು ಇಂಡಕ್ಟ್ರು ಸದ್ಯಕ್ಕೆ ನಮಗೆ ಇಲ್ಲಿ ನೋಡೋಕೆ ಸಿಗುತ್ತೆ. ಸೊ ಬೇಸಿಕಲಿ ಏನಪ್ಪ ಅಂತಂದರೆ ಈ ಪರ್ಟಿಕ್ಯುಲರ್ ಬ್ಯಾಟ್ರಿ ನೀವು ಇಲ್ಲಿ ನೋಡ್ತಿದ್ರಲ್ಲ ಯೂಶ್ವಲಿ ನಿಮಗೆ ಇಲ್ಲಿ 3.6-3.7 ವೋಲ್ಟ್ಸ್ ತನಕ ನಿಮಗೆ ಬ್ಯಾಟ್ರಿ ವೋಲ್ಟೇಜ್ ಇರ್ತೈತಿ. ಸೊ ಅಪ್ ಟು 5 ವೋಲ್ಟ್ಸ್ ತನಕ ನಿಮಗೆ ಇಲ್ಲಿ ಬೂಸ್ಟ್ ಮಾಡಬೇಕಂತೇಳಿ ನಿಮಗೆ ಇಲ್ಲೊಂದು ಇಂಡಕ್ಟ್ರು ಸದ್ಯಕ್ಕೆ ನಿಮಗೆ ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ಥಿಂಗ್ ಏನಪ್ಪ ಅಂತಂದರೆ ಈ ಹೋಲ್ ಸರ್ಕ್ಯೂಟ್ ಏನೈತಲ್ಲ ನಿಮಗೆ ಇಲ್ಲಿ ಆನ್ಲೈನ್ ಒಳಗಡೆ ಲೆಸ್ ದೆನ್ 70 ರುಪೀಸ್ಗೆ ನೀವು ಈ ಹೋಲ್ ಸರ್ಕ್ಯೂಟ್ ಏನೈತಲ್ಲ ನೀವು ಇಲ್ಲಿ ಪರ್ಚೇಸ್ ಮಾಡಬಹುದು. ನೆಕ್ಸ್ಟ್ ಥಿಂಗ್ ನಾವೀಗ ಬ್ಯಾಟ್ರೀಸ್ಗಳ ಬಗ್ಗೆ ಮಾತಾಡಬೇಕಂತಂದ್ರೆ ನೀವಿಲ್ಲಿ ನೋಡ್ಬೋದು ನಮಗೆ ಇಲ್ಲೊಂದು ಯಾವುದೋ ಒಂದು ಚೀಪ್ ಮೊಬೈಲ್ ಬ್ಯಾಟ್ರಿನ ನಮಗೆ ಇದರೊಳಗಡೆ ಹಾಕಿ ಕೊಟ್ಟಿದ್ದಾರೆ. ಸೊ ಯೂಶ್ವಲಿ ನಮ್ಗೆ ಈ ಟೈಪ್ ಪವರ್ ಬ್ಯಾಂಕ್ಸ್ ಒಳಗಡೆ ನಮಗೆ ಇಲ್ಲಿ 18650 ಲಿಥಿಯಂ ಅಯಾನ್ ಬ್ಯಾಟ್ರೀಸ್ ನಮಗೆ ಇಲ್ಲಿ ನೋಡೋಕೆ ಸಿಗ್ತೈತಿ. ಬಟ್ ಇದರೊಳಗಡೆ ಅವರಲ್ಲಿ ಅಷ್ಟೆಲ್ಲ ಟೆನ್ಷನ್ ತೊಗೊಳ್ಳೋದು ಬೇಡ ಅಂತೇಳಿ ಯಾವುದೋ ಒಂದು ಚೀಪ್ ಮೊಬೈಲ್ ಬ್ಯಾಟ್ರಿನ ಇವರಿಲ್ಲಿ ಹಾಕಿ ಕೊಟ್ಟಿದ್ದಾರೆ. ಆಮೇಲೆ ಇನ್ನೊಂದು ಐಡಿಯಾ ಇವರಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಬರೀ ನಿಮಗೆ ಇಲ್ಲಿ ಮೊಬೈಲ್ ಬ್ಯಾಟ್ರಿ ಹಾಕಿದರೆ ಈ ಪವರ್ ಬ್ಯಾಂಕ್ದು ವೇಟ್ ಏನೈತಲ್ಲ ಅದು ಹೆಚ್ಚಿಗೆ ಆಗೋದಿಲ್ಲ. ಸೊ ನಿಮಗೆ ಇಲ್ಲಿ ಪವರ್ ಬ್ಯಾಂಕ್ ಏನೈತಲ್ಲ ನಿಮ್ಮ ಕೈಯೊಳಗಡೆ ಹಿಡಿದ ತಕ್ಷಣ ನಿಮಗೆ ಇಲ್ಲಿ ವೇಟ್ ಅನ್ನಿಸ್ಬೇಕು. ಸೊ ಇದ್ರ ಸಲುವಾಗಿ ಇವರಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ನೀವಿಲ್ಲಿ ನೋಡ್ಬೋದು ಇದ್ರ ಜೊತೆಗೆ ನಿಮಗೆ ಇಲ್ಲೊಂದು ಮೆಟಲ್ ಪೀಸ್ನೂ ಸದ್ಯಕ್ಕೆ ನಿಮಗೆ ಇಲ್ಲಿ ಹಾಕಿ ಕೊಟ್ಟಿದ್ದಾರೆ. ಮತ್ತು ಇದ್ರ ಜೊತೆಗೆ ನೀವಿಲ್ಲಿ ಅಬ್ಸರ್ವ್ ಮಾಡಿರ್ಬೋದು ಮೆಟಲ್ ಪ್ಲೇಟಿಗೂ ಮತ್ತು ಬ್ಯಾಟ್ರಿ ಟರ್ಮಿನಲ್ಸ್ ನಡುಕಿರೋ ಗ್ಯಾಪು ಸದ್ಯಕ್ಕೆ ನೀವಿಲ್ಲಿ ನೋಡ್ಬೋದು ಎಷ್ಟು ಕಡಿಮೆ ಐತೆ ಅಂತೇಳಿ. ಸೊ ಇದರಿಂದ ಏನಪ್ಪ ಆಗ್ತದೆ ಅಂತಂದರೆ ನಿಮ್ಮದು ಬ್ಯಾಟ್ರಿ ಏನೈತಲ್ಲ ಈ ಮೆಟಲ್ ಪ್ಲೇಟಿಗೆ ಶಾರ್ಟ್ ಆಗೋ ಚಾನ್ಸಸ್ ಏನೈತಲ್ಲ ಅದು ಸ್ವಲ್ಪ ಜಾಸ್ತಿ ಇರ್ತೈತಿ. ಈ ಪರ್ಟಿಕ್ಯುಲರ್ ಬ್ಯಾಟ್ರಿದ ಕೆಪಾಸಿಟಿ ಬಗ್ಗೆ ಮಾತಾಡಬೇಕಂತಂದರೆ ಈ ಪರ್ಟಿಕ್ಯುಲರ್ ಬ್ಯಾಟ್ರಿ ಏನೈತಲ್ಲ ಅದು ನನಗೆ ಯಾಕೋ ಲೆಸ್ ದೆನ್ 1000 mAh ಅವರ್ ಬ್ಯಾಟ್ರಿ ಕೆಪಾಸಿಟಿ ಇದ್ರದ್ದು ಐತಿ ಅಂತೇಳಿ ನಂಗೆ ಇಲ್ಲಿ ಅನ್ಸಕ್ಕೆ ಸ್ಟಾರ್ಟ್ ಆಗೈತಿ. ಸೊ ಇದ್ರದ್ದು ಕವರ್ ಮೇಲ್ಗಡೆ ನಮಗೆ ಇಲ್ಲಿ 20,800 mAh ಐತಿ ಅಂತೇಳಿ ಇಲ್ಲಿ ಮೆನ್ಷನ್ ಮಾಡ್ತಾನೆ. ಮತ್ತು ಅಗೇನ್ ನಮಗೆ ಇಲ್ಲಿ ಸೈಡ್ ಒಳಗಡೆ ನಮಗೆ ಇಲ್ಲಿ 10,400 mAh ಬ್ಯಾಟ್ರಿ ಕೆಪಾಸಿಟಿ ಐತೆ ಅಂತೇಳಿ ಹೇಳ್ತಿದ್ದಾನೆ. ಬಟ್ ನಾವಿಲ್ಲಿ ಈ ಕವರ್ನ ಓಪನ್ ಮಾಡಿ ನೋಡಿದ್ವು ಅಂತಂದರೆ ಈ ಬ್ಯಾಟ್ರಿನ ನಾವಿಲ್ಲಿ ನೋಡಿದ್ವು ಅಂತಂದರೆ 1000 mAh ಐತೋ ಇಲ್ಲೋ ಅನ್ನೋದು ನಮಗೆ ಇಲ್ಲಿ ಡೌಟ್ ಆಗತ್ತೆ. ಈ ಪರ್ಟಿಕ್ಯುಲರ್ ಪವರ್ ಬ್ಯಾಂಕ್ ಒಳಗಡೆ ನಿಮಗೆ ಇಲ್ಲಿ ಎಲ್ಲ ನೋಡಿದ್ರೂ ಅಲ್ಲಿ ಬರೀ ನಿಮಗೆ ಇಲ್ಲಿ ಮೋಸನ ನಿಮಗೆ ಇಲ್ಲಿ ಕಂಡು ಬರ್ತೈತಿ. ಇನ್ನು ನಾವು ಬ್ಯಾಟ್ರೀಸ್ಗಳ ಬಗ್ಗೆ ಮಾತಾಡಬೇಕಂತಂದ್ರೆ ನೀವು ನ್ಯೂಸ್ ಒಳಗಡೆ ಎಲ್ಲ ಕೇಳಿರ್ತೀರಿ ಎಂತೆಂಥ ಬ್ರ್ಯಾಂಡೆಡ್ ಬ್ಯಾಟ್ರೀಸ್ಗಳು ಕೆಲವೊಂದೊಂದು ಟೈಮ್ ಇಲ್ಲಿ ಎಕ್ಸ್ಪ್ಲೋರ್ ಆಗಿಬಿಡ್ತಾವೆ. ಸೊ ಅಂಥದ್ರೊಳಗಡೆ ಈ ಪರ್ಟಿಕ್ಯುಲರ್ ಚೀಪ್ ಪವರ್ ಬ್ಯಾಂಕ್ ಒಳಗಡೆ ಇಲ್ಲಿ ನಮಗೆ ಇಲ್ಲಿ ಚೀಪ್ ಬ್ಯಾಟ್ರಿಯನ್ನು ನಮಗೆ ಇಲ್ಲಿ ಪ್ರೊವೈಡ್ ಮಾಡಿದಾರಲ್ಲ ಈ ಟೈಪ್ ಚೀಪ್ ಬ್ಯಾಟ್ರೀಸ್ ಮೇಲ್ಗಡೆ ಅಂತ ನೀವು ಯಾವತ್ತೂ ನೀವು ಇಲ್ಲಿ ನಂಬಿಕೆ ಇಡೋಕೆ ಹೋಗಬೇಡ್ರಿ. ಫಾರ್ ಎಕ್ಸಾಂಪಲ್ ಇನ್ ಕೇಸ್ ನೀವೇನಾದರೂ ನೀವು ಫೋನನ್ನು ನೀವು
ಡೌನ್ಲೋಡ್ ಆಯ್ತು ಅಂತಂದ್ರೆ ಈ ಪವರ್ ಬ್ಯಾಂಕ್ ಜೊತೆಗೆ ನಿಮ್ ಫೋನು ಸದ್ಯಕ್ಕೆ ನಿಮ್ಗೆ ಇಲ್ಲಿ ಹಾಳಾಗೋ ಚಾನ್ಸಸ್ ಇರ್ತೈತಿ. ಬರೀ ಇದಿಷ್ಟೇ ಅಲ್ಲ, ಇವನ್ ನೀವು ಈ ಪರ್ಟಿಕ್ಯುಲರ್ ಪವರ್ ಬ್ಯಾಂಕ್ ನ ನೀವು ಇಲ್ಲಿ ನೀವು ಜಾಬ್ ಒಳಗಡೆ ಇಟ್ಕೊಂಡು ಎಲ್ಲಾರ ಒಂದ್ ಕಡೆ ಟ್ರಾವೆಲ್ ಮಾಡ್ತಿರ್ತೀರಿ ಅಂತ ಟೈಮ್ ಒಳಗಡೆ ಇನ್ ಕೇಸ್ ಇದ್ರೊಳಗಡೆ ಇರುವಂತ ಒಂದು ಏನಾರ ಒಂದು ಚೀಪ್ ಬ್ಯಾಟ್ರಿ ಏನೈತಲ್ಲ ಅದು ಎಕ್ಸ್ಪ್ಲೋರ್ಡ್ ಆಯ್ತಪ್ಪ ಅಂತಂದ್ರೆ ನಿಮ್ಗೂ ಸದ್ಯಕ್ಕೆ ಇಲ್ಲಿ ಫಿಸಿಕಲ್ ಡ್ಯಾಮೇಜ್ ಆಗೋ ಚಾನ್ಸಸ್ ಇರ್ತೈತಿ. ಮತ್ತೆ ಇದ್ರ ಜೊತೆಗೆ ನಂಗೆ ಈ ಪರ್ಟಿಕ್ಯುಲರ್ ಪವರ್ ಬ್ಯಾಂಕ್ ಒಳಗಡೆ ನಂಗೆ ಎಲ್ಲೆಲ್ಲೂ ನನಗೆ ಇಲ್ಲಿ ಟೆಂಪರೇಚರ್ ಸೆನ್ಸರ್ ನನಗೆ ಇಲ್ಲಿ ನೋಡಕ್ಕೆ ಸಿಗ್ಲಿಲ್ಲ. ಬರೀ ಇದಿಷ್ಟ ಅಂತನೇ ಅಲ್ಲ, ಇವನ್ ನಮ್ಗೆ ಇಲ್ಲಿ ಭಾಳಷ್ಟು ನಮ್ಗೆ ಇಲ್ಲಿ ಸೇಫ್ಟಿ ಫೀಚರ್ಸ್ಗಳು ನಮ್ಗೆ ಈ ಟೈಪ್ ಚೀಪ್ ಪವರ್ ಬ್ಯಾಂಕ್ಸ್ ಒಳಗಡೆ ನಮ್ಗೆ ಇಲ್ಲಿ ನೋಡಕ್ಕೆ ಸಿಗೋದಿಲ್ಲ. ಕೆಲವೊಂದಿಷ್ಟು ಜನನ ನಾನು ನೋಡಿರ್ತೇನೆ, ಪಾಪ ಅವರು ಅಲ್ಲಿ ಇಲ್ಲಿ ದುಡ್ಡನ್ನು ಉಳಿಸಿ ಒಂದು ಒಳ್ಳೆಯ ಒಂದು ಮೊಬೈಲ್ ಫೋನ್ ಅವರಲ್ಲೇ ತೊಗೊಂಡಿರ್ತಾರೆ. ಬಟ್ ಅವ್ರಲ್ಲಿ ಏನು ಮಾಡ್ತಿರ್ತಾರೆ ಅಂತಂದರೆ ಚೀಪ್ ಪವರ್ ಬ್ಯಾಂಕ್ಲಿಂತ ಅಂಥ ಒಳ್ಳೊಳ್ಳೆ ಫೋನ್ಸ್ಗಳನ್ನ ಇರಲಿ ಚಾರ್ಜ್ ಮಾಡ್ತಿರ್ತಾರೆ. ಆಬ್ವಿಯಸ್ಲಿ ನೀವು ಒಂದು ಇಲ್ಲಿ ಚೀಪ್ ಪವರ್ ಬ್ಯಾಂಕ್ ತೊಗೊಂಡ್ರೆ ನಿಮ್ದು ದುಡ್ಡು ಏನೈತಲ್ಲ ಅದು ಸೇವ್ ಆಗೇ ಆಗ್ತೈತಿ, ಅದು ಬೇರೆ ಮಾತು. ಬಟ್ ನೀವು ಇಲ್ಲಿ ಚೀಪ್ ಪವರ್ ಬ್ಯಾಂಕ್ ತೊಗೊಂಡು ನಿಮ್ಮ ಕೈಯೋ ಕಾಲು ಸುಟ್ಕೊಳ್ಳೋದಾಗಲಿ ಅಥವಾ ನಿಮ್ಮ ಮೊಬೈಲ್ ಫೋನ್ನ ಡ್ಯಾಮೇಜ್ ಮಾಡ್ಕೊಳ್ಳೋದಾಗಲಿ ನೀವು ಯಾವತ್ತೂ ಮಾಡೋಕ್ಕೆ ಹೋಗಬೇಡ್ರಿ. ಸೊ ನಾನು ನಿಮಗೆ ಇಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೇನೆ ಅಂತಂದ್ರೆ, ಬರೀ ಒಂದು 700-800 ರೂಪಾಯಿ ನಿಮಗೆ ಇಲ್ಲಿ ಒಳ್ಳೊಳ್ಳೆ ಬ್ರ್ಯಾಂಡೆಡ್ ಪವರ್ ಬ್ಯಾಂಕ್ಸ್ಗಳು ನಿಮಗೆ ಇಲ್ಲಿ ಅವೈಲೇಬಲ್ ಇದಾವೆ. ಫಾರ್ ಎಕ್ಸಾಂಪಲ್ MI ಅಥವಾ ಶಾಲ್ಮಿದವ್ರದ್ದು ಪವರ್ ಬ್ಯಾಂಕ್ಸ್ಗಳು ನಿಮಗೆ ಇಲ್ಲಿ ಅವೈಲೇಬಲ್ ಇದಾವೆ. ಇದರೊಳಗಡೆ ನಿಮಗೆ ಇಲ್ಲಿ ಟೆಂಪರೇಚರ್ ಸೆನ್ಸರ್ಸ್ಗಳಾಗಿರ್ಬೋದು ಮತ್ತು ಬೇರೆ ಬೇರೆ ಟೈಪ್ ನಿಮಗೆ ಇಲ್ಲಿ ಸೇಫ್ಟಿ ಫೀಚರ್ಸ್ಗಳು ಸದ್ಯಕ್ಕೆ ನಿಮಗೆ ಈ ಪರ್ಟಿಕ್ಯುಲರ್ ಪವರ್ ಬ್ಯಾಂಕ್ಸ್ ಒಳಗಡೆ ನಿಮಗೆ ಇಲ್ಲಿ ಅವೈಲೇಬಲ್ ಇದಾವೆ. ಸೊ ಇಂಥ ಬ್ರ್ಯಾಂಡೆಡ್ ಒಳ್ಳೊಳ್ಳೆ ಪವರ್ ಬ್ಯಾಂಕ್ಸ್ಗಳು ನೀವು ಇಲ್ಲಿ ಯೂಸ್ ಮಾಡೋದ್ರಿಂದ ಏನಪ್ಪ ಆಗ್ತದೆ ಅಂತಂದರೆ ನೀವು ಸದ್ಯಕ್ಕೆ ಸೇಫ್ ಆಗಿರ್ತೀರಿ ಮತ್ತು ನಿಮ್ದು ಮೊಬೈಲ್ ಫೋನು ಸದ್ಯಕ್ಕೆ ನಿಮಗೆ ಇಲ್ಲಿ ಸೇಫ್ ಆಗಿ ಇರ್ತೈತಿ. ಸೊ ಹೋಪ್ಫುಲಿ ನೀವು ಈ ಟೈಪ್ ಚೀಪ್ ಪವರ್ ಬ್ಯಾಂಕ್ಸ್ಗಳಾಗಿರ್ಬೋದು, ಚೀಪ್ ಡೇಟಾ ಕೇಬಲ್ಸ್ಗಳಾಗಿರ್ಬೋದು ಮತ್ತು ಚೀಪ್ ಮೊಬೈಲ್ ಚಾರ್ಜರ್ಸ್ಗಳಿಂತ ಎಷ್ಟು ಆಗ್ತೈತೋ ಅಷ್ಟು ನೀವೀಗ ದೂರ ಇರ್ತೀರಿ ಅಂತೇಳಿ ನಾ ಇಲ್ಲೇ ಅಂದ್ಕೊಂಡಿದ್ದೀನಿ. ಆಮೇಲೆ ಇನ್ನೊಂದು ಥಿಂಗ್ ಏನಂತಂದರೆ, ಈ ಟೈಪ್ ಚೀಪ್ ವಸ್ತುಗಳಿಂತ ನೀವು ಎಷ್ಟು ದೂರ ಇರ್ತೀರೋ ಅಷ್ಟು ನೀವು ಸೇಫ್ ಆಗಿ ಇರ್ತೀರಿ. ಹೋಪ್ಫುಲಿ ಇವತ್ತಿನ ವಿಡಿಯೋ ಏನಿತ್ತಲ್ಲ ಅದು ಸ್ವಲ್ಪ ಇನ್ಫಾರ್ಮೇಟಿವ್ ಆಗಿತ್ತು ಅಂತೇಳಿ ನಾ ಇಲ್ಲೇ ಅನ್ಕೋತೇನೆ. ಇನ್ ಕೇಸ್ ಇವತ್ತಿನ ವಿಡಿಯೋ ಏನರ ನಿಮಗೆ ಇಲ್ಲಿ ಇಷ್ಟ ಆಗಿತ್ತು ಅಂತಂದರೆ ಈ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಅದ್ರ ಜೊತೆಗೆ ನೀವು ಇನ್ನೂ ತನಕ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಬೆಲ್ ಐಕಾನ್ ಮೇಲೂ ಸದ್ಯ ಕ್ಲಿಕ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಆದಷ್ಟು ಬೇಗ ನಾನು ನಿಮಗೊಂದು ಮುಂದಿನ ವಿಡಿಯೋ ಒಳಗಡೆ ಸಿಗ್ತೀನಿ.